ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮುಂಬೈನ ಪೂಜಾ ಗುರುಸಿಂಗ್. ನನ್ನ ಅಂತರಂಗ ಪ್ರಪಂಚವು ಅಭದ್ರತೆ, ಭಯ ಮತ್ತು ಒಂಟಿತನದಿಂದ ತುಂಬಿದ್ದ ಸಮಯದಲ್ಲಿ ನಾನು ಶ್ರೀ ಭಗವಾನರ ದರ್ಶನ ಮಾಡಲು ಬಂದೆ. ನನ್ನ ಪತಿಯವರು ಹೃದಯಾಘಾತದಿಂದ ಹಠಾತ್ತನೆ ನಿಧನರಾದ ನಂತರ ನಾನು ಸಂಪೂರ್ಣವಾಗಿ ಕುಸಿದು ಹೋಗಿದ್ದೆ. ನಾನು ಒಂಟಿಯಾಗಿದ್ದು ಆರ್ಥಿಕವಾಗಿ ಕಷ್ಟಪಡುತ್ತಿದ್ದೆ ಮತ್ತು ಭಾವನಾತ್ಮಕವಾಗಿ ಬಹಳ ದುರ್ಬಲಳಾಗಿದ್ದೆ. ನನ್ನ ಕುಟುಂಬದವರು ನನಗೆ ಬೆಂಬಲ ನೀಡಿದರೂ ನನ್ನೊಳಗೆ ಖಾಲಿತನದ ಭಾವನೆ ತುಂಬಿಕೊಂಡಿತ್ತು. ಜೀವನದೊಂದಿಗೆ ಸಂಪರ್ಕ ಕಡಿದುಕೊಂಡಂತೆ ಅನಿಸಿತ್ತು. ನನ್ನ ಹೆತ್ತವರು ನನ್ನನ್ನು ಒಬ್ಬ ಗುರುವಿನ ಬಳಿಗೆ ಕರೆದೊಯ್ದರು ಮತ್ತು ಅವರು, ನೀವು ಎಲ್ಲವನ್ನೂ ಕಳೆದುಕೊಂಡರೂ ನೀವು ದೇವರನ್ನು ಪಡೆದರೆ ಅದು ದೊಡ್ಡ ಲಾಭ ಎಂದು ಹೇಳಿದರು. ಇದಾದ ಕೆಲವು ತಿಂಗಳುಗಳಲ್ಲಿ ನನಗೆ ಶ್ರೀ ಅಮ್ಮ ಭಗವಾನರ ಬಗ್ಗೆ ತಿಳಿಯಿತು. ಗುರುಗಳ ಆ ವಾಕ್ಯಗಳು ನನ್ನ ಕಿವಿಗಳಲ್ಲಿ ಸದಾ ಪ್ರತಿಧ್ವನಿಸುತ್ತಿದ್ದವು ಮತ್ತು ವರ್ಷಗಳ ನಂತರ ಈ ಹೇಳಿಕೆ ನನ್ನ ಜೀವನದಲ್ಲಿ ಎಷ್ಟು ನಿಜ ಎನ್ನುವುದನ್ನು ನಾನು ಅರಿತುಕೊಂಡೆ. ನನ್ನ ಜೀವನದ ಮಹತ್ವದ ತಿರುವು 2005-2006 ಅವಧಿಯ ಫಲದೀಕ್ಷೆ. ನಾನು ಫಲದೀಕ್ಷೆಯಲ್ಲಿ ಭಾಗವಹಿಸಿದಾಗ ನನ್ನ ಜೀವನದಲ್ಲಿ ಮಹತ್ತರವಾದ ಪರಿವರ್ತನೆಯು ಅನಾವರಣಗೊಂಡಿತು. ನನ್ನೊಳಗೆ ಯಾವುದೋ ಒಂದು ಆಳವಾದ ಅನುಭವ ಉದಯಿಸಿತು. ಪ್ರಕ್ರಿಯೆಯ ನಂತರ ನನಗೆ ಅತ್ಯಂತ ಬಲವಾದ ಆಕರ್ಷಣೆ ಉಂಟಾಯಿತು. ನಾನು ಮನೆಗೆ ಹೋಗುವುದಿಲ್ಲ ಎಂದು ಸಹಜವಾಗಿ ಹೇಳಿಬಿಟ್ಟೆ. ಸತ್ಯಲೋಕ ಎಂಬ ಪವಿತ್ರ ಭೂಮಿಗೆ ನಾನು ಅಂಟಿಕೊಂಡಂತೆ ಭಾಸವಾಯಿತು. ಆ ದಿನದಿಂದ ನನ್ನ ಜೀವನದಲ್ಲಿ ಅನೇಕ ಪರಿವರ್ತನೆಗಳನ್ನು ಅನುಭವಿಸಲು ಪ್ರಾರಂಭಿಸಿದೆ. ನನ್ನ ದೃಷ್ಟಿಕೋನ ನಿಧಾನವಾಗಿ ಬದಲಾಗತೊಡಗಿತು. ನನ್ನ ಅಭದ್ರತೆಗಳು ಕರಗಲು ಪ್ರಾರಂಭಿಸಿದವು. ನನ್ನ ಶ್ರೀ ಪರಂಜ್ಯೋತಿ ಭಗವಾನರ ದಿವ್ಯ ಪಾದಕಮಲಗಳಲ್ಲಿ ನಾನು ಸಂಪೂರ್ಣ ಸುರಕ್ಷತೆಯನ್ನು ಅನುಭವಿಸಿದೆ. ನನ್ನ ಅಂತರ್ಯಾಮಿಯ ಮಾರ್ಗದರ್ಶನದಲ್ಲಿ ನಾನು ಸಂರಕ್ಷಿತಳಾಗಿ ರಕ್ಷಿತಳಾಗಿದ್ದೇನೆ ಎಂದು ಭಾವಿಸಿದೆ. ನಾನು ಶಿಕ್ಷಕಿಯಾಗಿ ಉದ್ಯೋಗವನ್ನು ಸ್ವೀಕರಿಸಿದೆ. ಇದರಿಂದ ನನಗೆ ಸಹಾಯವಾದುದಲ್ಲದೆ ಆರ್ಥಿಕ ಬೆಳವಣಿಗೆಯೂ ಸಹ ದೊರಕಿತು. ನನಗೆ ಜೀವನವೆಂದರೆ ಬಾಂಧವ್ಯಗಳು ಎಂಬ ಶ್ರೀ ಭಗವಾನರ ಉಪದೇಶದ ನೇರ ಅನುಭವವಾಯಿತು. ಅರಿವಿನ ಬೆಳಕಿನಲ್ಲಿ ಹಳೆಯ ನೋವುಗಳು ಕರಗಲು ಪ್ರಾರಂಭಿಸಿದವು. ನಾನು ಅವುಗಳ ಬಗ್ಗೆ ಜಾಗೃತಳಾದಂತೆ ತೀರ್ಪುಗಳು ಕಡಿಮೆಯಾದವು. ಸಂಘರ್ಷಗಳು ಯಾವುದೇ ಪ್ರಯತ್ನವಿಲ್ಲದೆ ತಾನಾಗಿ ಮಾಯವಾಗತೊಡಗಿದವು. ವಿವಿಧ ಭಗವದ್ ಧರ್ಮದ ಪ್ರಕ್ರಿಯೆಗಳ ಮೂಲಕ ನನ್ನ ಆಂತರಿಕ ಪ್ರಪಂಚವು ಪರಿವರ್ತನೆಗೊಳ್ಳುತ್ತಲೇ ಇತ್ತು. ನನಗೆ ಹೊಸ ಜೀವನವನ್ನು ನೀಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ನಾನು ಈಗ ನನ್ನ ಜೀವನದ ಪ್ರತಿ ಕ್ಷಣಗಳಲ್ಲಿ ನಿಜವಾಗಿಯೂ ಜೀವಿಸುತ್ತಿದ್ದೇನೆ. ಮುಕ್ತಿ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.